ಹಲೋ, ಎಲ್ಲರಿಗೂ ಶುಭ ಸಂಜೆಯ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಹೆಸರು ವಿಜಯನಗರ ಸಾಮ್ರಾಜ್ಯ. ಅನ್ಯತಾ ಭಾವಿಸದಿರಿ. ಅಭಿಮಾನದ ತೃಪ್ತಿಯ ಭಾವದೊಂದಿಗೆ ಕೊಟ್ಟಂಥ ಸಮಯದ ಹಾಡಿ ಮುಗಿಸುವೆ, ಕ್ಷಮೆ ಇರಲಿ. ಚಂದಿರನ ಅಂಗಳದಿ ಅರಳಿದೆ ಕರ್ನಾಟಕ, ಚಂದಿರನ ಅಂಗಳದಿ ಅರಳಿದೆ ಕರ್ನಾಟಕ. ಅಲ್ಲಿ ನೋಡು, ಇಲ್ಲಿ ನೋಡು, ದಿಲ್ಲಿ ನೋಡು, ಎಲ್ಲೆಂದರಲ್ಲಿ ನೋಡು, ಕಸ್ತೂರಿ ಕನ್ನಡ ಸೂಸಿದೆ. ವಿಶ್ವದಲ್ಲಿ ಮೆರೆದಿತ್ತು ವಿಜಯನಗರ ಸಾಮ್ರಾಜ್ಯ, ವೈಭವದ ಸಡಗರದಿ ಕೂಡಿದೆ ಹಂಪಿಯ ಉತ್ಸವ, ವೈಭವದ ಸಡಗರದಿ ಕೂಡಿದೆ ಹಂಪಿಯ ಉತ್ಸವ. ತುಂಗಭದ್ರಾ ನದಿಯ ದಂಡೆಯದಿ ಅಕ್ಕ ಬುಕ್ಕರಿಂದ ಸ್ಥಾಪಿತ ನಾಡು, ಕನ್ನಡ ಕೋಗಿಲೆಯ ಅಷ್ಟ ಕವಿಗಳ ಬೀಡು, ಸಂಗೀತ ಸಾಹಿತ್ಯದ ರಸದೌತಣದ ಗೂಡು, ಶಿಲ್ಪಕಲೆಗಳ ತವರೂರು ವಿಜಯನಗರ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ. ದೇಶ ವಿದೇಶದಿ ಸುತ್ತಿ ಬಂದ ಚೀನಿ ಯಾತ್ರಿಕರು ಬಂಗಾರದ ಯುಗದ ಕಥೆಯನ್ನು ಸಾರಿದರು. ಕೃಷ್ಣದೇವರಾಯರು ಆಳಿದ ಈ ನಾಡು, ನಾಟ್ಯ ಶಾಂತಲೆಯ ಬಾಳನ್ನು ಬೆಳಗಿಸಿದ ಮಹನೀಯರು. ಶಕ್ತಿಗೆ ಭಕ್ತಿಗೆ ಸಿರಿವಂತಿಗೆ ಕಿರೀಟವಿಟ್ಟ ವಿಜಯನಗರ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ. ಅಶ್ವಗಜಗಳ ಸಾಲಿನಲ್ಲಿ ವೀರಾವೇಶದಿ ಮಿಂಚಿದರು, ಅಗಣಿತ ಸೈನ್ಯದ ಬಲದೊಂದಿಗೆ ಹೋರಾಡಿದರು, ಶತ್ರುಗಳಿಂದ ಹಂಪೆಯ ರಕ್ಷಣೆ ಮಾಡಿದರು, ಜಾಣ್ಮೆತನದಿ ಯುದ್ಧವಾಗಿದ್ದರು ಶ್ರೀಕೃಷ್ಣ ದೇವರಾಯರು. ವಿಜಯನಗರ ಸಾಮ್ರಾಜ್ಯವ ಕಟ್ಟಿದರು, ವಿಜಯನಗರ ಸಾಮ್ರಾಜ್ಯವ ಕಟ್ಟಿದರು. ರಾಣಿಯ ಅರಮನೆಯದಿ ಸಖಿಯರ ನಗುವಿನಲ್ಲಿ ಮುತ್ತು ರತ್ನಗಳ ಹವಳದ ರಾಶಿಯಲ್ಲಿ, ಮುತ್ತು ರತ್ನಗಳ ಹವಳದ ರಾಶಿಯಲ್ಲಿ, ದಸರಾ ವೈಭವದಿ ಮಹಾನವಮಿ ದೀಪದಲ್ಲಿ, ಸಾಹಿತ್ಯ ಸಂಗಮದಿ ಇಳೆಗಳಿಗೆ ಎಲ್ಲಿ ಬೆಂಡುವಾಲಗದ ಓಲೆಯ ಕಹಳೆಯ ಓದಿದರು. ವಿಜಯದ ಹಬ್ಬವ ಆಚರಿಸಿ ವಿಶ್ವಖ್ಯಾತಿ ಮಾಡಿದರು. ಇತಿಹಾಸ ಪುಟದಿ ಹಾಡಿ ಹಾರಾಡಿದೆ, ಇತಿಹಾಸ ಪುಟದಿ ಹಾಡಿ ಹಾರಾಡಿದೆ, ಹಾರಾಡಿದೆ ವಿಜಯನಗರ ಸಾಮ್ರಾಜ್ಯ, ವಿಜಯನಗರ ಸಾಮ್ರಾಜ್ಯ. ಈ ಕವಿತೆಗೆ ಪೂರ್ಣ ಚಿತ್ರಣವನ್ನು ನನ್ನ ಮಗಳು ತನ್ನದೇ ಆದ ಒಂದು ಕಲ್ಪನೆಯಲ್ಲಿ ಚಂದ್ರನನ್ನು, ಆಕಾಶದಲ್ಲಿರುವ ಚಂದ್ರನಲ್ಲಿ ಕರ್ನಾಟಕವನ್ನು ಗುರುತಿಸಿದ್ದಾಳೆ. ಆ ಚಿತ್ರಣ ನನ್ನ ಕವಿತೆಗೆ ಇದು ಮೂಡಿ ಬಂದಿದೆ. ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಮಗಳು 2ನೇ ತರಗತಿ, ಅವಳು ಬಂದಿದ್ದಾಳೆ ನೋಡಿ.